ಡಾಂಬರ್ ಹಾಕಿದ ಒಂದೇ ದಿನದಲ್ಲಿ ಕಳಪೆ ಕಾಮಗಾರಿ ಬಯಲಾಗಿರುವಂಥದ್ದು. ಡಾಂಬರ್ ರಸ್ತೆ ಹಣಿಬರ ಒಂದೇ ದಿನದಲ್ಲಿ ಬಟ ಬಯಲಾಗಿದೆ. ಬರಿಗೈನಲ್ಲಿ ಡಾಂಬರ್ ಕಿತ್ತು ಕಾಮಗಾರಿಯನ್ನ ತೋರಿಸಿದ್ದಾರೆ ಜನರು. ಮಂಡ್ಯದ ಕೆಆರ್ಪೇಟೆಯಲ್ಲಿ ಗುತ್ತಿಗೆದಾರನಿಂದ ನಡೆದಿರುವಂತಹ ಕಾಮಗಾರಿ ಇದು. ನೂತನ ತಾಯಿ ಮಗು ಆಸ್ಪತ್ರೆ ಆವರಣದಲ್ಲಿ ಕಳಪೆ ಕಾಮಗಾರಿ ಸಾರ್ವಜನಿಕರಿಂದ ಬಯಲಾಗಿದೆ. ಗುತ್ತಿಗೆದಾರನ ಕಳಪೆ ಕಾಮಗಾರಿ. ಸುಮಾರು 27 ಕೋಟಿ ವೆಚ್ಚದಲ್ಲಿ ತಾಯಿ ಮಗು ಆಸ್ಪತ್ರೆ ಜೊತೆಗೆ ಡಾಂಬರ್ ರಸ್ತೆ ನಿರ್ಮಾಣವಾಗಿತ್ತು. ಕಳಪೆ ಕಾಮಗಾರಿ ನಡೆಯುವ ಸ್ಥಳಕ್ಕೆ ಇಲಾಖೆಯ ನಿರ್ಲಕ್ಷ್ಯ ಅಧಿಕಾರಿಗಳು ಬಂದೇ ಇಲ್ಲ. ಅಧಿಕಾರಿಗಳ ನಿರ್ಲಕ್ಷ್ಯವನ್ನೇ ಬಂಡವಾಳ ಮಾಡಿಕೊಂಡಂತಹ ಗುತ್ತಿಗೆದಾರ ಕಳಪೆ ಕಾಮಗಾರಿಯಿಂದ ಒಂದೇ ದಿನಕ್ಕೆ ಇದೀಗ ಡಾಂಬರ್ ರಸ್ತೆ ಕಿತ್ತು ಬಂದಿರುವಂಥದ್ದು. 27 ಕೋಟಿ ಅನುದಾನ ಸರ್ಕಾರದಿಂದ ಬಿಡುಗಡೆ ಆಗಿ ಇದರಲ್ಲಿ ಆ ಎಸ್ಟಿಮೇಟ್ ಅಲ್ಲಿ ಸೇರೈತೆ, ಕಾಮಗಾರಿನೂ ಸೇರೈತೆ. ಆದ್ರೆ ಈ ಕಳಪೆ ಕಾಮಗಾರಿ ಮಾಡಿದ್ದಾರೆ. ಆದ್ರೆ ಒಂದು ವಾರದಿಂದ ಕೆಲಸ ಮಾಡ್ತಾ ಇದ್ದಾರೆ. ಅಲ್ಲ ನೋಡಿ, ಜಲ್ಲಿನೂ ಇಲ್ಲ, ಎಂಟದೂ ಇಲ್ಲ. ಈ ಡಾಂಬರ್ ಬೆಳಗ್ಗೆಯಿಂದ ಡಾಂಬರ್ ಹಾಕ್ತಾ ಇದ್ದಾರೆ. ಡಾಂಬರ್ ಹಾಕ್ತಾ ಇರ್ಬೇಕಾದ್ರೆ ಎಸ್ಟಿಮೇಟ್ ಅಲ್ಲಿ ಇರೋದು 2 ಇಂಚು ಅರ್ಧ ಇಂಚು ನೋಡಿ, ಅರ್ಧ ಇಂಚು ಸುಧಾ ಡಾಂಬರ್ ಹಾಕಿಲ್ಲ. ಈಗ ಇಲ್ಲಿ ಜನಗಳು ಎಲ್ಲ ಕೇಳಿದ್ರೆ ಬೆಳಗ್ಗೆ ಇನ್ನೂ ಉಡಾಪಿ ಉತ್ತರ ಹಾಕದೆ ಹಿಂಗೆ ಎಸ್ಟಿಮೇಟ್ ಇಲ್ಲ ಇರೋದು ಹಿಂಗೆ ಅಂದ್ಬಿಟ್ಟು ಗುತ್ತಿಗೆದಾರ. ಇಲ್ಲಿ ಸಂಬಂಧಪಟ್ಟ ಇಂಜಿನಿಯರ್ಗಳು ಯಾರು, ಇಲ್ಲಿ ಸೈಟ್ ಇಂಜಿನಿಯರು ಅವರ ನೇಮಕಾತಿ ಮಾಡಿದ್ದಾರೆ. ಆ ಸೈಟ್ ಇಂಜಿನಿಯರು ಪತ್ತನೇ ಇಲ್ಲ. ನಾಳೆ ಸುಮಾರು 1 ಗಂಟೆ ಆಯ್ತು ಬಂದು. 1 ಗಂಟೆಯಿಂದಲೂ ಆ ಇಂಜಿನಿಯರು ಯಾವ ಸಂಬಂಧಪಟ್ಟ ಅಧಿಕಾರಿಗಳು ಒಬ್ಬರು ಯಾವ ಮತ್ತೆ ಪೋಲಾಗ್ತಾ ಇದೆ ಇಲ್ಲಿ ಅಂತ ಅಂದ್ರೆ, ಈಗ 1 ಗಂಟೆ ಆಯ್ತು ನಾವು ಸೈಟ್ ಇಂಜಿನಿಯರ್ ಇಲ್ಲ, ಗೌರ್ಮೆಂಟ್ ಇಂಜಿನಿಯರ್ ಕರ್ಸ್ತೀವಿ ಅಂತ ಇದ್ದಾರೆ. ಮತ್ತು ಬರ್ತಾ ಇಲ್ಲ ಇಲ್ಲಿ. ಇದು ನೋಡಿ, ಎಲ್ಲಿನೇ ಇಲ್ಲ, ಮಣ್ಣ ಮೇಲೆ ತಾರಾಗ್ತಾ ಇದ್ದಾರೆ. ಇದು ಈ ಕೈಯಲ್ಲಿ ಕಿತ್ತರೆ ಗೊತ್ತಾಯ್ತು ಎಷ್ಟು ದಿವಸ ಬಾಳ್ಕೆ ಬರ್ಬೋದು ಅನ್ನೋದನ್ನ ನೀವೇ ಅರ್ಥ ಮಾಡ್ಕೋಬೇಕು. ನಾವು ಅಷ್ಟೊತ್ತಿಗೆ ಘೋಷಣೆ ಕೂಡಿ ಎಲ್ಲ ಕೆಲಸ ನಿಲ್ಲಿಸಿ 1.5 ಗಂಟೆ ಆಯಿತು. ಇದುವರೆಗೂ ಇಂಜಿನಿಯರ್ ಬರ್ತಾ ಇಲ್ಲ. ಇವರು ಉಡಾಫೆ ಉತ್ತರ ಹೇಳ್ತಾರೆ ಕೆಲಸ ಮುಗಿದಿದೆ, ಆ ಕಡೆದು ಈಗ ಮಾಡ್ತಾ ಇದೀವಿ ಅಂತ. ಆ ಕಡೆದನ್ನ ಹೋಗಿ ನೋಡಿದ್ರೆ ಎಲ್ಲ ಅಡ್ಮಿನೇಷನ್ನು, ನೀರು ನಿಂತರಲ್ಲೇ ಮಳೆ ಬಂದರೆ. ಈಗ ಹೇಳ್ತಾರೆ ಪುನಃ ಇದ್ರ ಮೇಲೆ ಇನ್ನೊಂದು ಲೇಯರ್ ಹಾಕ್ತೀವಿ ಅಂತ ಒಂದು ಕಾಂಟ್ರಾಕ್ಟರ್ ಹೇಳಿದ್ರು, ಅವ್ರು ಪಕ್ಕನೇ ಇಲ್ಲ. ಈಗ ಇದು ಇಂಜಿನಿಯರು ಸಸ್ಪೆಂಡ್ ಆಗಬೇಕು ಹೇಳಬೇಕು ಅಂದರೆ ಇದು ನೋಡಿ, ಇಲ್ಲಿ ಕೈಯಲ್ಲಿ ಹಿಂಗಂದರೆ ಬರ್ತಾ ಇದೆ. ಇದು ನ್ಯಾಯ ಸಿಗೋ ತನಕ ನಾವು ಕೆಲಸ ಮಾಡ್ಕೊಬಿಡೋಣ. ಇಲ್ಲಿ ನೋಡೋಣ ಏನಾಗುತ್ತೆ, ಕಾಯ್ತಾ ಇದ್ದೀವಿ.